ಪರಂಗಿದಕ್ಲಿನ ದೇಶೊಡ್ದು ಪಿದೈಗಿಡತದ ಭಾರತ ದೇಶ ಸ್ವತಂತ್ರ ಆದ 71 ವರ್ಷ ಕರೆಂಡು ಜಿಲ್ಲೆಡ್ ಸ್ವತಂತ್ರ ದಿನದ ಆಚರಣೆ ಭಾರಿ ಗೌಜಿಡ್ ನಡೆತಂಡು. ಪರಂಗಿದಕ್ಲಿನ ದೇಶೊಡ್ದು ಗಿಡತದ ಭಾರತ ದೇಶ ಸ್ವತಂತ್ರ ಆದ 71 ವರ್ಷ ಸಂದಂಡು. ದೇಶಗೂ ಸ್ವಾತಂತ್ರ್ಯ ತಿಕ್ಕರೆ ಪಾಕ ಜನ ಸ್ವತಂತ್ರ ಹೋರಾಟಗಾರರು ಪೊರ್ಮಾಟ ಮಲ್ತದಿತ್ತರ. ಅಕ್ಲಿನ ನೆಂಪು ಮಲ್ತೊಂದು 72ನೇ ವರ್ಷದ ಸ್ವತಂತ್ರ ದಿನದ ಆಚರಣೆಯನ್ನು ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ಅವಧಿಯಡ್ದು ಕುಡ್ಲದ ನೆಹರು ಮೈದಾನಡು ಭಾರಿ ಗೌಜಿಡ್ ಕರೀತಾರ. ಜಿಲ್ಲಾ ಜವಾಬ್ದಾರಿಕದ ಮಂತ್ರಿ ಯುಟಿ ಖಾದರ್ ರಾಷ್ಟ್ರ ಬಾವುಟ ಏರ್ಸಾದ ಸ್ವತಂತ್ರ ದಿನದ ಸಂದೇಶ ಕೊರಿಯರ. ಇಂದಿನ ಸ್ವತಂತ್ರ ತಂಡ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಯನ್ನು ಪ್ಲಾಟೂನ್ ಕಮಾಂಡರ್ ಸಿಬಿ ಅಪ್ಪಣ್ಣ ಆರ್ಎಸ್ಐ ಅವರಿಂದ ಗೌರವವಂದನೆ. ಪ್ಲಾಟೂನ್ ಕಮಾಂಡರ್ ಕುಮಾರಿ ಮಂಜುಳಾ ಪಿಎಸ್ಐ ಅತಿಥಿಗಳಿಗೆ ವಂದನೆ ಸಲ್ಲಿಸುತ್ತಿದ್ದಾರೆ. ಎನ್ಸಿಸಿ ನೇವಲ್ ಸೀನಿಯರ್ ತಂಡದ ಜಾತಿ, ಮತ, ಧರ್ಮ, ರಾಜ್ಯ, ಪ್ರಾಂತ್ಯ, ಭಾಷೆ ಹೀಗೆ ಭಿನ್ನತೆಯ ಸುಳಿಯಲ್ಲಿ ನಾವು ಒಬ್ಬರೊಬ್ಬರನ್ನು ದ್ವೇಷಿಸುತ್ತಾ, ಹೊಡೆದಾಡಿ ಕೊಲ್ಲುತ್ತಾ, ಪರಸ್ಪರ ಯುದ್ಧ ಮಾಡುತ್ತಾ ಅಧಿಕಾರ ಅಂತಸ್ತಿಗಾಗಿ ಕುರುಡರಾಗದನ್ನು ಕಂಡು ನಮ್ಮ ದೌರ್ಬಲ್ಯವನ್ನು ದುರ್ಪಡಿಸಿಕೊಂಡ ಬ್ರಿಟಿಷರು ಒಡೆದಾಳುವ ತಮ್ಮ ಕುತಂತ್ರದಿಂದ ಇಡೀ ದೇಶವನ್ನೇ ಕಬಳಿಸಿದರು. ನಾವು ಸ್ವತಂತ್ರವನ್ನು ಕಳೆದುಕೊಂಡೆವು. ಅನಂತರ ನಾವು ಎಚ್ಚೆತ್ತಾಗ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರದ ಹೋರಾಟದ ಕಹಳೆ ಊದಿದಾಗ ನಾವೆಲ್ಲರೂ ಜಾತಿ, ಮತ, ಧರ್ಮ, ಪ್ರಾಂತ, ಭಾಷೆಯನ್ನು ಮರೆತು ಒಂದಾದಾಗ, ಒಗ್ಗಟ್ಟಾದಾಗ, ಬ್ರಿಟಿಷರ ಗುಂಡೇಟಿಗೆ ಎದೆಕೊಟ್ಟು ನಿಂತಾಗ ಸೂರ್ಯ ಮುಳುಗದ ಸಾಮ್ರಾಜ್ಯದ ಒಡೆಯರಾದ ಬ್ರಿಟಿಷರು ನಮ್ಮೆದುರು ಸೋತರು. ನಾವು ಕಳೆದುಕೊಂಡ ಸ್ವತಂತ್ರವನ್ನು ನಮಗೆ ಮರಳಿ ಸಿಕ್ಕಿತು. ಈ ಪುಟ್ಟಡು ಪೊಲೀಸ್ ಬೇತೆ ಬೇತೆ ಇಲಾಖೆ ಶಾಲೆದ ಜೋಕುಲು ಎನ್ಸಿಸಿ ಪಟ್ಲಂ ಸ್ಕೌಟ್ಸ್ ಬೊಕ ಗೈಡ್ಸ್ ತಕ್ಲಿರ್ದು ಶಿಸ್ತದ ಪಥಸಂಚಲನ ನಡೆತಂಡು. ಮಹಿಳಾ ಪೊಲೀಸರು ಪ್ಲಾಟೂನ್ ಕಮಾಂಡರ್ ಕುಮಾರಿ ಮಂಜುಳಾ ಪಿಎಸ್ಐ ಇವರು ವಂದನೆ ಸಲ್ಲಿಸುತ್ತಿದ್ದಾರೆ. ಮುಂದಿನ ತಂಡ ಗೃಹ ರಕ್ಷಕ ದಳದ ಸದಸ್ಯರದು ಪ್ಲಾಟೂನ್ ಕಮಾಂಡರ್ ಅಭಿಮನ್ಯು ರೈ, ಅರಣ್ಯ ಪಡೆಯ ಪ್ಲಾಟೂನ್ ಕಮಾಂಡರ್ ಸಂದೀಪ್ ಸಿಕೆ ಗೌರವ ವಂದನೆ ಸಲ್ಲಿಸುತ್ತಿದ್ದಾರೆ. ಎನ್ಸಿಸಿ ಏರ್ವಿಂಗ್ ಜೂನಿಯರ್ ತಂಡದ ಪ್ಲಾಟೂನ್ ಕಮಾಂಡರ್ ಎಲ್ಟನ್ ಅವರಿಂದ ಗೌರವ ವಂದನೆ. ಕಾಡ ಇಲಾಖೆದ ವತಿರ್ದು ಪಚ್ಚೆ ಕರ್ನಾಟಕ ಯೋಜನೆದಡಿಟ್ಟು ಬಿನ್ನೇರ್ ನಕ್ಲಿಗೆ ದೈಕ್ಲೇನ್ ಪಟ್ಟಿಯರ ವಿಸ್ತರಿಸಿಕೊಳ್ಳುವಂತೆ ಸನ್ಮಾನ್ಯ ಸಚಿವರು ದ್ವಿತೀಯ ಚಾಲನೆಯನ್ನ ನೀಡಿದ್ದಾರೆ. ಬೆಟ್ಟ ಗುಡ್ಡಗಳು, ಗೋಮಾಳಗಳು, ಕೆರೆಗಳ ಅಂಗಣ ಹಾಗೂ ನಮ್ಮೆಲ್ಲರ ಮನೆಗಳ ಅಂಗಳಗಳಲ್ಲಿ ಗಿಡಗಳನ್ನು ನೆಟ್ಟು ರಕ್ಷಿಸೋಣ. ಮಂತ್ರಿ ನಳಿನ್ ಕುಮಾರ್ ಕಟೀಲ್, ಮೇಯರ್ ಭಾಸ್ಕರ ಮೊಯ್ಲಿ, ಜಿಲ್ಲಾಧಿಕಾರಿ ಸಸಿಕಾಂತ ಸೆಂಥಿಲ್, ನಗರ ಪೊಲೀಸ್ ಆಯುಕ್ತರು ಟಿಆರ್ ಸುರೇಶ್ ಒಟ್ಟುಗಿತ್ತರು.